ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್. ನಾನು ರಕ್ಷತ್ ಶೆಟ್ಟಿ. ಇನ್ನೇನೋ ಸ್ವಲ್ಪ ಹೊತ್ತಲ್ಲೇ ಅಯೋಧ್ಯೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಉದ್ಘಾಟನೆಯಾಗೋದಕ್ಕಿದೆ. ಅದರ ಡೀಟೇಲ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದರೆ ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಅಯೋಧ್ಯೆಯಲ್ಲಿ ಪ್ರಧಾನಮಂತ್ರಿಗಳ ಸಂಚಾರ, ರಾಮ ಜನ್ಮಭೂಮಿಯಲ್ಲಿ ಮೋದಿ ಮೋಡಿ, ವರ್ಷಾಂತ್ಯದಲ್ಲಿ ರಾಮನೂರಲ್ಲಿ ನಮೋ ಜಪ. ಅಯೋಧ್ಯೆಗೆ ಕಾಲಿಡ್ತಾ ಇದ್ದಂತೆ ಪ್ರಧಾನಿಯಿಂದ ಶಕ್ತಿ ಪ್ರದರ್ಶನ, ಏರ್ಪೋರ್ಟ್ನಿಂದ 15 ಕಿಲೋಮೀಟರ್ ರೋಡ್ ಶೋ, ಜನರತ್ತ ಕೈ ಬೀಸುತ್ತಾ ಸಾಗಿದ ಮೋದಿ ಮೇಲೆ ಹೂಮಳೆ. ಮೋದಿ ಹೋದಲ್ಲೆಲ್ಲ ಮೊಳಗಿದ ಜೈ ಶ್ರೀರಾಮ್ ಘೋಷವಾಕ್ಯ, ಬೀದಿ ಬೀದಿಗಳಲ್ಲೂ ಹಾರಿದ ಕೇಸರಿ ಧ್ವಜ, ಮರ್ಯಾದ ಪುರುಷೋತ್ತಮನ ನೆಲದಲ್ಲಿ ಧಾರ್ಮಿಕ ಜಯಂಕಾರ. 5,000 ಕೋಟಿಯ ವಿವಿಧ ಯೋಜನೆಗಳಿಗೆ ಚಾಲನೆ ನೀಡಲಿರೋ ನಮೋ, ವಿಶ್ವದರ್ಜೆಯ ವಿಮಾನ ರೈಲು ನಿಲ್ದಾಣ ಲೋಕಾರ್ಪಣೆ ಮಾಡಲಿದ್ದಾರೆ ಪ್ರಧಾನಿ. ಅಯೋಧ್ಯೆ ಧಾಮ ರೈಲ್ವೆ ನಿಲ್ದಾಣ ಉದ್ಘಾಟಿಸಿದ ಪ್ರಧಾನಿ ಮೋದಿ. 2 ಅಮೃತ್ ಭಾರತ್ ಟ್ರೈನ್, 6 ವಂದೇ ಭಾರತ್ಗೆ ಚಾಲನೆ. ಪ್ರಯಾಣಿಕರೊಂದಿಗೂ ಮೋದಿ ಚರ್ಚೆ. ಮೋದಿ ಚಾಲನೆ ಬೆನ್ನಲ್ಲೇ ಕರ್ನಾಟಕಕ್ಕೂ ಬಂಪರ್. ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸೋ 3 ಟ್ರೈನ್ಗಳಿಗೆ ಗ್ರೀನ್ ಸಿಗ್ನಲ್. ಕರುನಾಡಲ್ಲಿ ಸಂಚರಿಸಲಿವೆ ಮತ್ತೆರಡು ವಂದೇ ಭಾರತ್ ಎಕ್ಸ್ಪ್ರೆಸ್. ರೈಲ್ವೆ ನಿಲ್ದಾಣದ ಬಳಿಕ ವಾಲ್ಮೀಕಿ ಮಹರ್ಷಿ ಏರ್ಪೋರ್ಟ್ಗೆ ಮೋದಿ ಆಗಮನ. ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿಯಿಂದ ಉದ್ಘಾಟನೆ. ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ ಯೋಗಿ ಆದಿತ್ಯನಾಥ್ ಸೇರಿ ಹಲವು ಗಣ್ಯರು. ಅಯೋಧ್ಯೆಯಲ್ಲಿ ಅಭಿವೃದ್ಧಿ ಜಪ, ವಿವಿಧ ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ ಮೋದಿ. ಉತ್ತರ ಪ್ರದೇಶದ ಒಟ್ಟು 15,700 ಕೋಟಿ ಯೋಜನೆಗೆ ಗ್ರೀನ್ ಸಿಗ್ನಲ್. ಕೆಲವೇ ಹೊತ್ತಲ್ಲಿ ಸಾರ್ವಜನಿಕ ಸಭೆ ಉದ್ದೇಶಿಸಿ ಮೋದಿ ಮಾತು, ಮಹತ್ವದ ಘೋಷಣೆ ಮಾಡ್ತಾರಾ ಅನ್ನೋ ನಿರೀಕ್ಷೆ. ಇಡೀ ದೇಶದ ಚಿತ್ತ ಪ್ರಧಾನಿ ಭಾಷಣದತ್ತ. ರಾಮನೂರಲ್ಲಿ ಸಂಚರಿಸ್ತಾ ಇರೋ ಮೋದಿ ಭದ್ರತೆಗೆ ಹದ್ದಿನ ಕಣ್ಣು. ಒಟ್ಟು 4,000 ಪೊಲೀಸರ ನಿಯೋಜನೆ, ಯಾವುದೇ ರೀತಿ ಲೋಪವಾಗದಂತೆ ಹೈ ಅಲರ್ಟ್. ಚಿತ್ರದುರ್ಗದಲ್ಲಿ 5 ಅಸ್ಥಿಪಂಜರ ಪತ್ತೆ ಕೇಸಲ್ಲಿ ಚುರುಕಾಯಿತು ತನಿಖೆ. ಬಸವೇಶ್ವರ ಆಸ್ಪತ್ರೆಗೆ ಅಸ್ಥಿಪಂಜರಗಳ ರವಾನೆ. ಪೋಸ್ಟ್ಮಾರ್ಟಂ ಮೂಲಕ ಸತ್ಯಾಂಶ ಬಯಲಾಗೋ ನಿರೀಕ್ಷೆ. ಇನ್ನೊಂದೆಡೆ ಮುಂದುವರಿದ FSL ಟೀಂ ಪರಿಶೀಲನೆ. ಅಸ್ಥಿಪಂಜರ ಪತ್ತೆ ಪ್ರಕರಣಕ್ಕೆ ಟ್ವಿಸ್ಟ್. ಇಬ್ಬರ ಚಿತ್ರ ಹಿಂಸೆಯಿಂದ ಆತ್ಮಹತ್ಯೆ ಅಂತ ಡೆತ್ ನೋಟ್. ಆ ಇಬ್ಬರು ವ್ಯಕ್ತಿಗಳಿಗಾಗಿ ಪೊಲೀಸರ ತಲಾಶ್. ಜಮೀನು ವಿವಾದದ ಕಲಹದ ಬಗ್ಗೆಯೂ ಕೂಡ ಅನುಮಾನ. ಧಾರವಾಡ ಲೋಕಸಭೆ ಗೆಲ್ಲಲು ಕಾಂಗ್ರೆಸ್ ರಂಗ ತಾಲೀಮು. ಸತತ 4 ಬಾರಿ ಗೆದ್ದಿರೋ ಪ್ರಹ್ಲಾದ್ ಜೋಶಿಗೆ ಟಕ್ಕರ್ ಕೊಡಲು ಪ್ಲಾನ್. ಟೆಲಿಕಾಲಿಂಗ್ ಸರ್ವೆಯಲ್ಲಿ ರಜತ್ ಉಳ್ಳಾಗಡ್ಡಿ ಮಠ, ವಿನಯ್ ಪತ್ನಿ ಶಿವಲೀಲಾ ಕುಲಕರ್ಣಿ ನಡುವೆ ಪೈಪೋಟಿ. ಬಿಜೆಪಿ ಜೆಡಿಎಸ್ ಮೈತ್ರಿ ಸಕ್ಸಸ್ಗೆ HDK ಮೆಗಾ ಪ್ಲಾನ್. ಲೋಕಸಭಾ ಚುನಾವಣೆ ಹಿನ್ನೆಲೆ ಸಂಕ್ರಾಂತಿ ಬಳಿಕ ರಾಜ್ಯ ಪ್ರವಾಸಕ್ಕೆ ತಯಾರಿ. ಆಪರೇಷನ್ ಹಸ್ತ ಭೀತಿಯಿಂದ ಸ್ಥಳೀಯ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಚಿಂತನೆ. ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿಗೆ ಸಿಗೋದೇ 5,000 ಕೋಟಿ, ಅದರಲ್ಲಿ ಅಲ್ಪಸಂಖ್ಯಾತರ ಕಾಲೋನಿಗೆ 1,000 ಕೋಟಿ ಅಭಿವೃದ್ಧಿಗೆ ಬಿಟ್ಟಿದ್ದಾರೆ. ಹಿಂದೂಗಳು ದಲಿತರು ಏನು ಮಾಡಬೇಕು ಅಂತ R. ಅಶೋಕ್ ಪ್ರಶ್ನೆ. ಮಧು ಬಂಗಾರಪ್ಪ ಅವ್ರದ್ದು ಚೆಕ್ ಬೌನ್ಸ್ ಆಗಿದೆ ಅಂದ್ರೆ ಮೋಸ ಮಾಡಿದ್ದಾರೆ ಎಂದರ್ಥ. ಎಜುಕೇಷನ್ ಮಿನಿಸ್ಟರ್ ಪಾಡೆ ಹೀಗಾದ್ರೆ ಹೇಗೆ? ಕೋರ್ಟ್ ಆದೇಶ ಕೊಟ್ಟರು, CM ಯಾಕೆ ರಾಜೀನಾಮೆ ಪಡೆದಿಲ್ಲ ಅಂತ ವಿಪಕ್ಷಗಳ ಪ್ರಶ್ನೆ. ಇಂಗ್ಲಿಷ್ ನಾಮಫಲಕಗಳ ವಿರುದ್ಧ ಮುಂದುವರೆದ ಕರವೇ ಕ್ಯಾಂಪೇನ್. RR ನಗರದ ಗೋಪಾಲನ್ ಆರ್ಕೇಡ್ ಮಾಲ್ನಲ್ಲಿ ಫ್ಲೆಕ್ಸ್ ಹರಿದು ಆಕ್ರೋಶ. ನಾರಾಯಣಗೌಡರು ಅರೆಸ್ಟ್ ಆದ್ರೆ ಹೇಳೋರ್ ಕೇಳೋರಿಲ್ವಾ ಅಂತ ಕಿಡಿ. ಅಕ್ರಮ ಒತ್ತುವರಿದಾರರಿಗೆ ಶಾಕ್ ಕೊಟ್ಟ BDA. HBR ಲೇಔಟ್ನಲ್ಲಿ BDA ಜಾಗದಲ್ಲಿದ್ದ ಗುಜರಿ ಗ್ಯಾರೇಜ್ಗಳ ತೆರವು. ಪೊಲೀಸರ ಬಿಗಿ ಭದ್ರತೆಯಲ್ಲಿ JCBಗಳ ಗರ್ಜನೆ.
ಹೊಸ ವರ್ಷದ ಬೆನ್ನಲ್ಲೇ ಆತಂಕ ಹೆಚ್ಚಿಸಿದ ಕೋವಿಡ್. ಬೆಂಗಳೂರಲ್ಲಿ ನಿನ್ನೆ 82 ಮಂದಿಗೆ ಪಾಸಿಟಿವ್, ಇಬ್ಬರ ಸಾವು. ಜನಸಂದಣಿ ಪ್ರದೇಶದಲ್ಲಿ ಜಾಗೃತಿ ವಹಿಸುವಂತೆ ಆರೋಗ್ಯ ಇಲಾಖೆ ಎಚ್ಚರಿಕೆ. ರಾಜ್ಯದಲ್ಲಿ ಕಾಟೇರ ಚಿತ್ರದ ಅಬ್ಬರ. ರಿಲೀಸ್ ಆದ ಮೊದಲ ದಿನ ಡಿಬಾಸ್ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್. ಫಸ್ಟ್ ಡೇ 15 ಕೋಟಿ ಗಳಿಸಿದ ದರ್ಶನ್ ಚಿತ್ರ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.